ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಹೀರೋ ಹೋಂಡಾ ಬೈಕ್ಗಳ ಬಗ್ಗೆ. ಹೀರೋ ಹೋಂಡಾನ ಅಲ್ಲ, ಹೀರೋನೇ ಬೇರೆ ಹೋಂಡಾನೇ ಬೇರೆ. ಹೀರೋದ xtreme 160R BS6 ಹಾಗೂ ಹೋಂಡಾದ xblade BS6 ವರ್ಷನ್ ಬೈಕ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಎರಡರಲ್ಲಿ ಯಾವುದು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ, ಎರಡರ ವ್ಯತ್ಯಾಸ ಏನು, ಎರಡರ ಸಾಮ್ಯತೆ ಏನು, ಎರಡರಲ್ಲಿ ಯಾವುದು ಹೆಚ್ಚು ಪ್ರೈಸ್, ಯಾವುದು ಕಡಿಮೆ ಪ್ರೈಸ್, ಇವೆಲ್ಲವನ್ನು ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೂ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ತಲುಪ್ತವೆ. ಹಾಗಾದರೆ ಬನ್ನಿ ಗೆಳೆಯರೇ, ಹೆಚ್ಚು ತಡ ಮಾಡದೆ ಈ ಎರಡು ಬೈಕ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹೀರೋ xtreme 160R ಈ ವರ್ಷ ಬಿಡುಗಡೆ ಆಗುತ್ತಿರುವ ಬೈಕ್ ಆಗಿರುತ್ತೆ. ಫ್ರೆಶ್ ಲುಕ್ ಅಂತ ಅನಿಸುತ್ತೆ. ಆದರೆ ಹೋಂಡಾ xblade ಬೈಕ್ BS4ನಲ್ಲೂ ನಾವು ಆ ಲುಕ್ನ ನೋಡಿರ್ತೀವಿ, BS6ನಲ್ಲೂ ಕೂಡ ಆ ಲುಕ್ ಮುಂದುವರೆದಿರುತ್ತೆ. ಎರಡೂ ಬೈಕುಗಳು ಸಿಂಗಲ್ ಚಾನೆಲ್ ABS ಆಗಿರುತ್ತೆ. ಎರಡೂ ಬೈಕುಗಳ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಫುಲ್ಲಿ ಡಿಜಿಟಲ್ನಲ್ಲಿ ನಮಗೆ ಸಿಗುತ್ತೆ. ಇನ್ನು ಈ ಎರಡು ಬೈಕುಗಳು ನಮಗೆ ಎರಡೆರಡು ವೇರಿಯಂಟ್ಗಳಲ್ಲಿ ಸಿಗುತ್ತೆ. ಸಿಂಗಲ್ ಡಿಸ್ಕ್ ವೇರಿಯಂಟ್ ಹಾಗೂ ಡಬಲ್ ಡಿಸ್ಕ್ ವೇರಿಯಂಟ್, ಈ ರೀತಿಯಾದ ಎರಡು ವೇರಿಯಂಟ್ಗಳಲ್ಲಿ ನಮಗೆ ಈ ಎರಡು ಬೈಕುಗಳು ಸಿಗುತ್ತೆ. ಇನ್ನು ಹೀರೋ xtreme 160R ಮೂರು ಕಲರ್ನಲ್ಲಿ ಸಿಗುತ್ತೆ. ವೈಟ್, ರೆಡ್, ಬ್ಲೂ, ಈ ರೀತಿಯಾದ ಮೂರು ಕಲರ್ನಲ್ಲಿ ಹೀರೋ xtreme 160R ಸಿಗುತ್ತೆ. ಹೋಂಡಾ xblade BS6 ವರ್ಷನ್ 4 ಕಲರ್ನಲ್ಲಿ ಸಿಗುತ್ತೆ. ಬ್ಲೂ, ಬ್ಲ್ಯಾಕ್, ಗ್ರೇ, ರೆಡ್, ಈ ರೀತಿಯಾದ 4 ಕಲರ್ನಲ್ಲಿ xblade ಬೈಕ್ ಸಿಗುತ್ತೆ. ಇನ್ನು ಎರಡು ಬೈಕುಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಕಿಕ್ ಮತ್ತು ಸೆಲ್ಫ್ ಸ್ಟಾರ್ಟ್ನ ಹೊಂದಿರುತ್ತೆ. ಇನ್ನು ಇವುಗಳ ಇಂಜಿನ್ ಬಗ್ಗೆ ಹೇಳಬೇಕು ಅಂತಂದರೆ, ಹೀರೋ xtreme 160R 163 CCಯ ಈ ಇಂಜಿನ್ ಏರ್ ಕೂಲ್ಡ್ ಸಿಂಗಲ್ ಸಿಲಿಂಡರ್ 4 ಸ್ಟ್ರೋಕ್ 212 OHC FI ಇಂಜಿನ್ ಆಗಿರುತ್ತೆ. 15 bhp 8500 RPMನಲ್ಲಿ ಮತ್ತು 14 Nm ಟಾರ್ಕ್ 6500 RPMನಲ್ಲಿ ಓಡ್ತಾ ಇರುತ್ತೆ. 5 ಸ್ಪೀಡ್ ಗೇರ್ ಬಾಕ್ಸ್ನ ಹೀರೋ xtreme 160R ಹೊಂದಿರುತ್ತೆ. xblade ಇಂಜಿನ್ನ ನಾವು ನೋಡೋದಾದರೆ 162.71 CCಯ ಈ ಇಂಜಿನ್ ಏರ್ ಕೂಲ್ಡ್ ಸಿಂಗಲ್ ಸಿಲಿಂಡರ್ 4 ಸ್ಟ್ರೋಕ್ 212 SI FI ಇಂಜಿನ್ ಆಗಿರುತ್ತೆ. 13.8 bhp 8000 RPMನಲ್ಲಿ ಮತ್ತು 14.7 Nm ಟಾರ್ಕ್ 5500 RPMನಲ್ಲಿ ಓಡ್ತಾ ಇರುತ್ತೆ. 5 ಸ್ಪೀಡ್ ಗೇರ್ ಬಾಕ್ಸ್ನ ಈ ಬೈಕು ಕೂಡ ಹೊಂದಿರುತ್ತೆ. ಎರಡು ಬೈಕ್ನ ಇಂಜಿನ್ ಏರ್ ಕೂಲ್ಡ್ 212 ಇಂಜಿನ್ ಆಗಿರುತ್ತೆ, ಸೇಮೇ ಆಗಿರುತ್ತೆ. ಪವರ್ನಲ್ಲಿ 15 bhp ಹೊಂದಿರೋ ಹೀರೋ xtreme 160R ಗೆಲ್ಲುತ್ತೆ. ಟಾರ್ಕ್ನಲ್ಲಿ 14.7 Nm ಟಾರ್ಕ್ ಹೊಂದಿರೋ xblade ಗೆಲ್ಲುತ್ತೆ. ಎರಡು ಬೈಕುಗಳು ಫ್ರಂಟ್ ಸಸ್ಪೆನ್ಷನ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಹೊಂದಿರುತ್ತೆ. ರೇರ್ ಮೋನೋಶಾಕ್ ಸಸ್ಪೆನ್ಷನ್ನ ಹೊಂದಿರುತ್ತೆ. ಹೀರೋ xtreme 160R ಚಾಸಿಸ್ ಟ್ಯೂಬ್ಲರ್ ಡೈಮಂಡ್ ಫ್ರೇಮ್ ಚಾಸಿಸ್ನ ಹೊಂದಿರುತ್ತೆ. xblade ಡೈಮಂಡ್ ಫ್ರೇಮ್ ಚಾಸಿಸ್ನ ಹೊಂದಿರುತ್ತೆ. ಇನ್ನು ಬ್ರೇಕ್ನ ವಿಚಾರಕ್ಕೆ ಬರೋದಾದರೆ ಎರಡೂ ಬೈಕುಗಳು ಸಿಂಗಲ್ ಚಾನಲ್ ABS ಆಗಿರುತ್ತೆ. ಹೀರೋ xtreme 160R ಫ್ರಂಟ್ ಬ್ರೇಕ್ 276mm ಪೆಟಲ್ ಡಿಸ್ಕ್ ಆಗಿರುತ್ತೆ. ರೇರ್ 220mm ಪೆಟಲ್ ಡಿಸ್ಕ್ ಆಗಿರುತ್ತೆ. ಇನ್ನೊಂದು ಆಯ್ಕೆ 130mm ಡ್ರಮ್ ಬ್ರೇಕ್ನ ನಾವು ನೋಡ್ಬೋದಾಗಿರುತ್ತೆ. ಈ ಕಡೆ xblade ಬೈಕಿಗೆ ಬಂದರೆ 276mm ಡಿಸ್ಕ್ ಬ್ರೇಕ್ ಫ್ರಂಟ್ ಆಗಿದ್ರೆ 220mm ಡಿಸ್ಕ್ ಬ್ರೇಕ್ ರೇರ್ ಆಗಿರುತ್ತೆ. ಈ ಬೈಕ್ನಲ್ಲೂ ಕೂಡ ರೇರ್ ಡ್ರಮ್ ಬ್ರೇಕ್ನ ಆಯ್ಕೆ ಇರುತ್ತೆ. ಇನ್ನು ಟೈರ್ಗಳ ಬಗ್ಗೆ ಹೇಳಬೇಕು ಅಂತಂದರೆ ಹೀರೋ xtreme 160Rನಲ್ಲಿ ಒಳ್ಳೆ ರೋಡ್ ಗ್ರಿಪ್ ಇರೋ ಟೈರ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಫ್ರಂಟ್ 100/80 17 ಇಂಚ್ ಟೈರ್ ಆಗಿರುತ್ತೆ. ರೇರ್ 130/70 17 ಇಂಚ್ ಟೈರ್ ಆಗಿರುತ್ತೆ. ರೇಡಿಯಲ್ ಟೈರ್ ಆಗಿರುತ್ತೆ ಮತ್ತು ಟ್ಯೂಬ್ಲೆಸ್ ಟೈರ್ಗಳಾಗಿರುತ್ತೆ ಎರಡೂ. ಇನ್ನು xblade ಬೈಕ್ನ ಟೈರ್ಗಳು 80/100 17 ಇಂಚ್ ಫ್ರಂಟ್ ಟೈರ್ ಆಗಿರುತ್ತೆ. ರೇರ್ 130/70 17 ಇಂಚ್ ರೇರ್ ಟೈರ್ ಆಗಿರುತ್ತೆ. ಟ್ಯೂಬ್ಲೆಸ್ ಟೈರ್ಗಳಾಗಿರುತ್ತೆ. ರೋಡ್ ಗ್ರಿಪ್ಗೆ ನಿಮಗೆ ಹೀರೋ xtreme 160R ಟೈರ್ಗಳು ಬೆಸ್ಟ್ ಟೈರ್ಗಳಂತ ಹೇಳ್ಬೋದು. ಎರಡೂ ಬೈಕ್ನ ಸೀಟ್ಗಳು ಸಿಂಗಲ್ ಸೀಟ್ ಡಿಸೈನ್ ಆಗಿರುತ್ತೆ. ಎರಡರಲ್ಲಿ ಯಾವುದು ಹೆಚ್ಚು ಕಂಫರ್ಟ್ ಅಂತ ಅಂದರೆ xblade ಬೈಕ್ನ ಸೀಟ್ಗಳು ತುಂಬ ಕಂಫರ್ಟ್ ಇರುತ್ತೆ ಅಂತ ಹೇಳ್ತೀನಿ. ಹಾಗೂ ಸೀಟ್ ಹೈಟ್ ಬಂದು ಹೀರೋ xtremeನ ಸೀಟ್ ಹೈಟ್ 790mm ಆಗಿರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ 167mm ಆಗಿರುತ್ತೆ. xblade ಬೈಕ್ನ ಸೀಟ್ನ ಹೈಟ್ ಬಂದು 795mm ಸೀಟ್ ಹೈಟ್ ಆಗಿರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ 160mm ಆಗಿರುತ್ತೆ. ಇನ್ನು ಎರಡು ಬೈಕ್ನ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿನೊಮ್ಮೆ ನಾವು ನೋಡೋದಾದರೆ ಎರಡೂ ಬೈಕ್ನಲ್ಲಿ ನಮಗೆ 12 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಸಿಗುತ್ತೆ. ಪ್ರತಿ ಲೀಟರ್ಗೆ ಮೈಲೇಜ್ 45ರಿಂದ 50 ಕಿಲೋಮೀಟರ್ ಮೈಲೇಜ್ ಎರಡೂ ಬೈಕು ಕೂಡ ಕೊಡುತ್ತೆ. ಎರಡೂ ಬೈಕ್ನ ಕಾರ್ಬ್ ವೇಟ್ನ ನಾವು ನೋಡೋದಾದರೆ ಹೀರೋ xtreme 160Rನ ಕಾರ್ಬ್ ವೇಟ್ 138.5 kg ಸಿಂಗಲ್ ಡಿಸ್ಕ್ ವೇರಿಯಂಟ್ ಆಗಿರುತ್ತೆ. 139.5 kg ಡಬಲ್ ಡಿಸ್ಕ್ ವೇರಿಯಂಟ್ ಆಗಿರುತ್ತೆ. ಇದರಲ್ಲಿ ನಾವು ಹೋಗ್ಬೋದಾದ ಟಾಪ್ ಸ್ಪೀಡ್ 115ರಿಂದ 120 km/h ಆಗಿರುತ್ತೆ. xbladeನ ಕಾರ್ಬ್ ವೇಟ್ ಬಂದು 144 kg ಇರುತ್ತೆ. ಈ ಬೈಕ್ನಲ್ಲಿ ನಾವು ಹೋಗ್ಬೋದಾದ ಟಾಪ್ ಸ್ಪೀಡ್ 115ರಿಂದ 120 km/h ಆಗಿರುತ್ತೆ. ಇನ್ನು ಎರಡೂ ಬೈಕ್ನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನಾವು ನೋಡೋದಾದರೆ ಎರಡೂ ಬೈಕ್ನಲ್ಲಿ ಫುಲ್ಲಿ ಡಿಜಿಟಲ್ನಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ. ಆದರೆ ಗೇರ್ ಇಂಡಿಕೇಟರ್ ಪೊಸಿಷನ್ ಹೀರೋ xtreme 160Rನಲ್ಲಿ ಸಿಗಲ್ಲ, ಹೋಂಡಾ xbladeನಲ್ಲಿ ಅದು ಸಿಗುತ್ತೆ.
ಇನ್ನು ಎರಡೂ ಬೈಕ್ನ ಹ್ಯಾಂಡಲ್ ಬಾರ್ಗಳನ್ನ ನಾವು ನೋಡೋದಾದರೆ ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ನ ಎರಡೂ ಬೈಕ್ಗಳು ಹೊಂದಿರುತ್ತೆ. ಎರಡೂ ಬೈಕ್ನ ಸ್ವಿಚ್ ಗೇರ್ಗಳು ತುಂಬ ಕ್ವಾಲಿಟಿ ಆದಾಗಿರುತ್ತೆ. ಹೀರೋ ಎಕ್ಸ್ಟ್ರೀಮ್ 160Rನಲ್ಲಿ ಕಿಲ್ ಸ್ವಿಚ್ ಹಾಗೂ ಸೆಲ್ಫ್ ಸ್ಟಾರ್ಟ್ನ ಒಂದೇ ಬಟನಲ್ಲಿ ಆಪ್ರೇಟ್ ಮಾಡ್ಬೋದಾಗಿರುತ್ತೆ. xblade ಬೈಕ್ನಲ್ಲಿ ಕಿಲ್ ಸ್ವಿಚ್ ಆ್ಯಡ್ ಆಗಿದೆ. BS4 ವರ್ಷನಲ್ಲಿ ಇರಲಿಲ್ಲ, BS6 ವರ್ಷನಲ್ಲಿ ಅದು ಆ್ಯಡ್ ಆಗಿರುತ್ತೆ. ಇನ್ನು ಎರಡು ಬೈಕ್ಗಳ ಲೈಟ್ಗಳ ವಿಚಾರಕ್ಕೆ ಬರೋದಾದರೆ ಹೀರೋ ಎಕ್ಸ್ಟ್ರೀಮ್ 160Rನಲ್ಲಿ LED ಹೆಡ್ಲೈಟ್ ವಿತ್ LED DRL ಇರುತ್ತೆ ಹಾಗೂ ಟೇಲ್ ಲೈಟ್ LED ಆಗಿರುತ್ತೆ. ಇಂಡಿಕೇಟರ್ಗಳು ಕೂಡ LED ಆಗಿರುತ್ತೆ. ಇನ್ನು xblade ಬೈಕ್ನಲ್ಲಿ ಹೆಡ್ಲೈಟ್ LED ಅದ್ದಾಗಿರುತ್ತೆ ಹಾಗೂ ಟೇಲ್ ಲೈಟ್ LED ಅದ್ದಾಗಿರುತ್ತೆ. ಇಂಡಿಕೇಟರ್ಗಳು ಬಲ್ಪ್ ಆಗಿರುತ್ತೆ. ಈ ಎರಡು ಬೈಕ್ನ ಬಿಲ್ಡ್ ಕ್ವಾಲಿಟಿಯಲ್ಲಿ ಯಾವ ಬೈಕ್ನ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ನಾವು ನೋಡೋದಾದರೆ ಎರಡೂ ಬೈಕ್ನ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ವರ್ಷ ಬಿಡುಗಡೆ ಆದಂತಹ ಹೀರೋ ಎಕ್ಸ್ಟ್ರೀಮ್ 160R ಲುಕ್ನಲ್ಲೂ ಹಾಗೂ ಬಿಲ್ಡ್ ಕ್ವಾಲಿಟಿಯಲ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಎರಡು ಬೈಕ್ಗಳ ಎಕ್ಸ್-ಶೋರೂಮ್ ಪ್ರೈಸ್ನ ನಾವು ನೋಡೋದಾದರೆ ಈ ಎರಡೂ ಬೈಕ್ನಲ್ಲೂ ಎರಡೆರಡು ವೇರಿಯಂಟ್ ಇರುತ್ತೆ ಅಂತ ಹೇಳಿದ್ದೀನಿ. 99,000ದಿಂದ 1,04,000 ತನಕ ಹೀರೋ ಎಕ್ಸ್ಟ್ರೀಮ್ 160Rನ ಎಕ್ಸ್-ಶೋರೂಮ್ ಪ್ರೈಸ್ ಇರುತ್ತೆ. ಆನ್ ರೋಡ್ಗೆ ಬರೋದಕ್ಕೆ 1,16,000ದಿಂದ 1,20,000 ತನಕ ಆನ್ ರೋಡ್ ಪ್ರೈಸ್ ಆಗುತ್ತೆ. xblade ಬೈಕ್ನ ಬಗ್ಗೆ ಬರೋದಾದರೆ 82,000ದಿಂದ 92,000 ತನಕ ಎಕ್ಸ್-ಶೋರೂಮ್ ಪ್ರೈಸ್ ಇರುತ್ತೆ. ಆನ್ ರೋಡ್ಗೆ ಬರೋದಕ್ಕೆ 1,03,000ದಿಂದ 1,13,000 ಆಗುತ್ತೆ. ಇದಾಗಿತ್ತು ಹೀರೋ ಎಕ್ಸ್ಟ್ರೀಮ್ 160R ಹಾಗೂ ಹೋಂಡಾ xblade BS6 ವರ್ಷನ್ ಬೈಕ್ಗಳ ವ್ಯತ್ಯಾಸದ ವಿಡಿಯೋ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.